ಐಸಿವೈಎಂ ಉದ್ಯಾವರ ಸುವರ್ಣ ಮಹೋತ್ಸವ ಸಂಭ್ರಮದ 50ನೇ ಕಾರ್ಯಕ್ರಮ ಕ್ರಾಸ್ಟ್ರೋಸ್ ಭಾಂಗ್ರಾಳಿ ಕೊಗುಳ್ ಇದರ ಅಂತಿಮ ಸುತ್ತಿನ ಸ್ಪರ್ಧೆಯು ಏಪ್ರಿಲ್ 4 ಆದಿತ್ಯವಾರದಂದು ಉದ್ಯಾವರದ ಐಸಿಎಂ ಸುವರ್ಣ ಮಹೋತ್ಸವ ರಂಗಮಂದಿರದಲ್ಲಿ ನಡೆಯಲಿದೆ. ಸುವರ್ಣ ಮಹೋತ್ಸವ ಸಂಭ್ರಮದ 50ನೇ ಕಾರ್ಯಕ್ರಮ ಇದಾಗಿದ್ದು ಉಡುಪಿ ಮತ್ತು ಮಂಗಳೂರು ಧರ್ಮ ಪ್ರಾಂತ್ಯದಿಂದ ಆರಿಸಿ ಬಂದಂತಹ 12 ಮಂದಿ ಸ್ಪರ್ಧಿಗಳು ಅಂತಿಮ ಹಂತದ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಪ್ರಖ್ಯಾತ ಸಂಗೀತಕಾರರಾದಂತಹ ಫಾದರ್ ವಲೇರಿಯನ್ ಮೆಂಡೋನ್ಸಾ, ಡೊಲ್ವಿನ್ ಕೊಳಲಗಿರಿ, ಪ್ರಜೋತ್ ಡೇಸಾ ಮತ್ತು ಜೋಶಲ್ ಡಿಸೋಜಾ ತೀರ್ಪುಗಾರರಾಗಿ ಭಾಗವಹಿಸಲಿದ್ದಾರೆ. ಪ್ರಥಮ ವಿಜೇತರಿಗೆ 10,001 ರೂಪಾಯಿ ಹಾಗೂ ದ್ವಿತೀಯ ಸ್ಥಾನಿಗಳಿಗೆ 7,700 ರೂಪಾಯಿ ಮತ್ತು ತೃತೀಯ ಬಹುಮಾನ ವಿಜೇತರಿಗೆ 5,005 ರೂಪಾಯಿ ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿರುತ್ತದೆ. ಕಾರ್ಯಕ್ರಮವು 5 ಗಂಟೆಗೆ ಪ್ರಾರಂಭವಾಗಲಿದ್ದು ಖ್ಯಾತನಾಮರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಸಂಘಟಕರು ಮಾಹಿತಿಯನ್ನು ನೀಡಿದ್ದಾರೆ. ಮೊಗಚ ಭವ ಬೈನಿನೋ ಏಪ್ರಿಲ್ ಚ 4 ತಾರೀಖೆ ಸಂಜೆ ಪಾನ್ಸ್ವರಾರ್ ಭಂಗ್ರಾಳಿ ಕೋಗೋಳ್ ಮುಳ್ಳೆ ಕಾರ್ಯಕ್ರಮ ಅಂಚ ICYM ಬಂಗರೋಸು ರಂಗಮಂಚೇರ್ ಸದರ್ ಜತಾ ಹೇ ಅಂಚ ಪ್ರಿಗದಿಶ ICYM ಸಂಘಚ ಬಂಗರೋಸು ಸಮಿತಿಚೆ 50ವೇ ಕಾರ್ಯಕ್ರಮ ಎದುಳ್ ಸಾಲಿಸಾನಿ ನೋ ಕಾರ್ಯಕ್ರಮ ಯಶಸ್ವಿ ತರಾನ ಸಂಪೂರ್ಣ ಈ 50ವೇ ಕಾರ್ಯಕ್ರಮ ಆಮಿ ಸಾದರ್ ಕರೀತ ಆಸಾ. ವೇಳಾರ್ ಈ ಕಾರ್ಯಕ್ರಮ ಸುರು ಜಾತಾ 5 ವರ ಸಭಾ ಕಾರ್ಯಕ್ರಮ ಆಶ್ಚೇನಾ 12 ಜನ ಸ್ಪರ್ಧಿಕ್ ವಿಸೋನ್ ಆಯ್ಲಿ ಮಂಗಳೂರು ಅನಿ ಉಡುಪಿ ದಿಯೇಸ್ ದಿಥಾವ್ನ ತನ್ಸೋ ಥಾಳೋ ಥೈಸರ್ ತೀ ಪ್ರದರ್ಶಿತ ಕರ್ತಲಿ ಹಂಚೆ ಮದೇ ವಿಸೋಣ ಜಾತಲಿ ಯಾ ಕಾರ್ಯಕ್ಕ ತುಮ್ಕಾಮಿ ಅಪೋಣೆ ದಿತಾ ತುಮಿ ಹಾಜರ್ ಅಸೂನ್ ಈ ಕಾರ್ಯ ಯಶಸ್ವಿ ಕರಿ ಜೈ ಸ್ಪರ್ಧಿಕಾಂಕ ಉತ್ತೇಜನ ದಿ ಜೈ ಅನಿ ಹೇ 50ವೇ ಕಾರ್ಯಕ್ರಮ ಸಂತೋಷಾನ್ ಭಾಗ್ಯವನ್ ಈ ಯಶಸ್ವಿ ಕರಿ ಜೈ ಮನೋನ್ ತುಮ್ಕಾಯಿ ಉಲೋ ದಿತಾ ಅನಿ ಅಪೋಣೆ ಹಾಂ ದಿತಾ. ಆತ್ಮೀಯರೇ, ICYM ಉದ್ಯಾವರ ಸುವರ್ಣ ಮಹೋತ್ಸವ ಸಮಿತಿಯ ನೇತೃತ್ವದಲ್ಲಿ ಇದೇ ಏಪ್ರಿಲ್ 4ರಂದು ಸಂಜೆ 5 ಗಂಟೆಗೆ ಉದ್ಯಾವರ ಚರ್ಚಿನ ವಠಾರದಲ್ಲಿರುವಂತಹ ICYM ಉದ್ಯಾವರ ಸುವರ್ಣ ಮಹೋತ್ಸವ ಸಮಿತಿಯ ರಂಗಮಂದಿರದಲ್ಲಿ ಕ್ರಾಸ್ಟ್ರೋಸ್ ಬಂಗ್ರಾಳಿ ಕೋಗುಳ್ ಎಂಬ ಕೊಂಕಣಿ ಸಂಗೀತ ಸ್ಪರ್ಧೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ನಾವು ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇವೆ. ICYM ಉದ್ಯಾವರ ಸುವರ್ಣ ಮಹೋತ್ಸವ ಸಮಿತಿಯು ಈ ಬಾರಿ 50ನೇ ವರ್ಷದ ಸಂಭ್ರಮದಲ್ಲಿದ್ದು ಕಳೆದ ವರ್ಷ ಅಂದರೆ ಜನವರಿ 19ರಂದು 2020 ಕಳೆದ ಬಾರಿ ಈ ಸಮಾರಂಭ ಉದ್ಘಾಟನೆಗೊಂಡಿತ್ತು. ಈ 1 ವರ್ಷದಲ್ಲಿ 50 ಕಾರ್ಯಕ್ರಮಗಳು ನಡೆಸಲು ನಾವು ನಿರ್ಧರಿಸಿಕೊಂಡಿದ್ದೆವು. ಆದರೆ ಕೊರೋನಾದಿಂದ ನಮ್ಮ ಕೆಲವೊಂದು ಕಾರ್ಯಕ್ರಮಗಳು ಸ್ವಲ್ಪ ವಿಳಂಬವಾದರೂ ಈ ಬಾರಿ ಸಮಾರೋಪ ಸಮಾರಂಭ 24-25ರಂದು ನಡೆಯಲಿದೆ. ಅದಕ್ಕಿಂತ ಮುಂಚೆ ನಮ್ಮ 50ನೇ ಕಾರ್ಯಕ್ರಮ ನಾಡಿದ್ದು ಆದಿತ್ಯವಾರ ನಡೆಯಲಿರುವುದರಿಂದ ಉಡುಪಿ ಮತ್ತು ಮಂಗಳೂರು ಕ್ರೈಸ್ತ ಧರ್ಮ ಪ್ರಾಂತ್ಯದ 12 ಸ್ಪರ್ಧಿಗಳು 6 ಉಡುಪಿ 6 ಮಂಗಳೂರು ಸ್ಪರ್ಧಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಅತ್ಯುತ್ತಮ ತೀರ್ಪುಗಾರರು ಇಲ್ಲಿ ಭಾಗವಹಿಸಲಿರುವುದರಿಂದ ಈ ಕಾರ್ಯಕ್ರಮ ಉಡುಪಿ ಧರ್ಮಕ್ಷೇತ್ರ ಮತ್ತು ಮಂಗಳೂರು ಧರ್ಮಕ್ಷೇತ್ರದ ನಡುವೆ ನಡೆಯುವಂಥ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಸಂಭ್ರಮದಿಂದ ನಡೆಯಲಿದೆ. ಅದರಲ್ಲೂ ವಿಶೇಷವಾಗಿ ಕಳೆದ ವರ್ಷ ಈ ಕಾರ್ಯಕ್ರಮ ನಡೆಯಬೇಕಾಗಿತ್ತು. ಆಡಿಷನ್ನಲ್ಲಿಯೂ ಕೂಡ ಮಂಗಳೂರು ಮತ್ತು ಉಡುಪಿಯಲ್ಲಿ ಹೆಚ್ಚು ಕಮ್ಮಿ 100ಕ್ಕೂ ಮಿಗಿಲು ಸ್ಪರ್ಧಿಗಳು ಉತ್ಸಾಹದಿಂದ ಭಾಗವಹಿಸಿದ್ರು. ಉಡುಪಿಯಲ್ಲಿ 6 ಸ್ಪರ್ಧಿಗಳು ಮತ್ತು ಮಂಗಳೂರಿನಲ್ಲಿ 6 ಸ್ಪರ್ಧಿಗಳು ನಾವು ಆಯ್ಕೆ ಮಾಡಿಕೊಂಡು ಈ ಫೈನಲ್ ಗ್ರ್ಯಾಂಡ್ ಫಿನಾಲೆಯನ್ನು ಕ್ರಾಸ್ಟ್ರೋಸ್ ಬಂಗ್ರಾಳಿ ಹೆಸರಿನಲ್ಲಿ ನಡೆಸಿಕೊಳ್ತಾ ಇದ್ದೇವೆ. ಇದರ ನಡುವೆ ಈ ಸ್ಪರ್ಧೆಯ 12 ಸ್ಪರ್ಧಿಗಳಲ್ಲಿ ಉಡುಪಿಯ 6 ಮತ್ತು ಮಂಗಳೂರಿನ 6 ಸ್ಪರ್ಧಿಗಳಲ್ಲಿ ಕೂಡ ವಿಜೇತರಿಗೆ ಪ್ರಥಮ ಬಹುಮಾನ 10,000 ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನ 7,000 ಮತ್ತು ಟ್ರೋಫಿ, ಮತ್ತು ತೃತೀಯ ಬಹುಮಾನ 5,000 ಮತ್ತು ಟ್ರೋಫಿ ವಿಜೇತರ ಪಾಲಾಗಲಿವೆ. ಭಾಗವಹಿಸಿದಂಥ ಪ್ರೇಕ್ಷಕರು ಕೂಡ ಕಾರ್ಯನಿರ್ವಾಹಕರು ಅತ್ಯುತ್ತಮ ಸ್ಪರ್ಧೆಗಳು ನಡೆಸಿರುವುದರಿಂದ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾವು ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇವೆ. ನಮ್ಮ ಯೇಸುಕ್ರಿಸ್ತರ ಪುನರುತ್ಥಾನದ ಈಸ್ಟರ್ ಹಬ್ಬದ ಈ ಶುಭ ಸಂಜೆಯಲ್ಲಿ ತಾವೆಲ್ಲರೂ ಬನ್ನಿ, ಈ ನಮ್ಮ 50ನೇ ಕಾರ್ಯಕ್ರಮದ ಯಶಸ್ಸಿಯಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲು ತಾವೆಲ್ಲರೂ ಆಗಮಿಸಬೇಕಾಗಿ ಈ ಮೂಲಕ ನಾವು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಬರುವಾಗ ಕೊರೋನಾದ ನಿಯಮಗಳನ್ನು ಪಾಲಿಸಿಕೊಳ್ಳೋಣ. ಮಾಸ್ಕ್ ಧರಿಸಿ ಮತ್ತು ಸ್ಯಾನಿಟೈಸರ್ ಮತ್ತು ಸೋಷಿಯಲ್ ಡಿಸ್ಟೆನ್ಸನ್ನು ಪಾಲಿಸಿ ನಮ್ಮ ಕಾರ್ಯಕ್ರಮದ ಯಶಸ್ಸಿಯಲ್ಲಿ ತಾವು ಕೂಡ ನಮ್ಮೊಂದಿಗೆ ಸಹಕರಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.